पूजे सिद्धरामेश्वर स्वामीजी दर्शन के बंद नमगे नम परिवार के पीठ के अविनाभवाद संबंध है। गुरु नन के वैयक्तिकवा सुमार 20 वर्षद संपर्क है। विशेषवा कल्याण कर्नाटक भाग के बंद सदर्भली अनेक सल बुड़कट्टु समुदाय बे शोषित समुदाय बे अत्यंत कलकलिक साकु धार्मिक जगृति उंटुमंत केस कार्यारे बसव तत्व बेवे अपार वाद नंबिके प्रचार प्रसार राज्य बे समुदाय बे अत्यंत कलकल है। चुनाव नानु विजयशाली आगे अरण्य मत्तु परिसर इलाखे सचिवन अधिकार वह नर वो मार्गदर्शन पड़ेकु अंत बंद अदर जोतेलीवतु दावणगेरे होताे अरण्य परिसर इलाखेली साकष्टु नानु अधिकार वह नर अरण्य संरक्षण इवत्तु अतिक्रमण तेरवगोळिसुवंतद्दु परिसर प्रकृति उळिसलिक्के ऐनेन क्रम कैगोळ्ळबेकु अवेल्ल क्रमगळन्नु इवत्तु कैगोळ्ळलिक्के सूचनेयन्नु कोट्टिद्देने। ई वर्ष सुमार 5 कोटि ससि नेडबेकु अंत हेळि नावु तीर्मान माडिद्देवे। एल्ल अरण्य इलाखे अधिकारिगळिगे ओंदु गडुवन्नु कोट्टिद्देवे। ई ओंदु कार्यक्रम बहळ त्वरितगतियल्लि युद्धोपादियल्लि एल्ल कडे नडेयता इदे। कर्नाटक राज्यदल्लि सुमार 21% अरण्य क्षेत्र इदन्नु 33% नावेल्ल सेरी तेगेदुकोंडु होगुवंतद्दु हेच्चिगे माडुवंतद्दु बहळ आवश्यकते इदे। आ निट्टिनल्लि अनेक क्रमगळन्नु नावु तेगेदुकोळ्ळुत्ता इद्देवे। मत्ते इवत्तु एनु परिसर संरक्षणे कायदे इदे, अरण्य संरक्षण कायदे इदे, इवत्तु वैल्ड लाइफ कायदे इदे, इवेल्लवू अनुष्ठान माडि ಇವತ್ತೇನು ಪಶು ಪಕ್ಷಿಗಳನ್ನು ಸಂರಕ್ಷಣೆ ಮಾಡುವಂತದ್ದು ಇವೆಲ್ಲ ಉಳಿಸುವಂತ ಕೆಲಸ ಇವತ್ತು ಪ್ರಾಮಾಣಿಕತೆಯಿಂದ ಮಾಡಲಿಕ್ಕೆ ನಿರ್ಮಾಣವನ್ನು ಮಾಡಿದ್ದೇವೆ। ಸರ್, ಶ್ರೀಗಂಧ ಬೆಳೆಗಾರರದ ಸಾಕಷ್ಟು ಸಮಸ್ಯೆಗಳಿವೆ, ಅವರು ತೋಟಗಾರಿಕೆ ಇಲಾಖೆಗೆ ಶಿಫ್ಟ್ ಮಾಡಿ ಅಂತ ಹೇಳಿಬಿಟ್ಟು ಡಿಮ್ಯಾಂಡ್ಸ್ ಇದೆ। ಈಗ ಆಲ್ರೆಡಿ ಅರಣ್ಯ ಇಲಾಖೆಯಲ್ಲಿ ಇದೆ ಅದು ಶ್ರೀಗಂಧ ಬೆಳೆ, ಅವರು ಸಾಕಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಸಾಕಷ್ಟು ನೋಡಿ ಶ್ರೀಗಂಧ ಬೆಳೆದ ಏನೇ ಸಮಸ್ಯೆಗಳಿದ್ದರೂ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅದನ್ನು ಬಗೆಹರಿಸುವಂತ ಕೆಲಸವನ್ನು ನಾವು ಮಾಡುತ್ತೇವೆ। ಹೆಚ್ಚಿನ ಪ್ರೋತ್ಸಾಹ ಶ್ರೀಗಂಧ ಒಂದು ಮರಗಳಿಗೆ ಕೊಡಬೇಕು ಅಂತ ಹೇಳಿ ಈಗಾಗಲೇ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ। ಇನ್ನು ಏನಾದರೂ ಅವರ ವಿಷಯಗಳಿದ್ದರೆ ಅದನ್ನು ಬಗೆಹರಿಸುತ್ತೇವೆ। ಅಭಯಾರಣ್ಯಗಳ ಸಂಬಂಧಪಟ್ಟಂಗೆ ಕೆಲವು ಏರಿಯಾದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಸಿಟಿ ಡೆವಲಪ್ ಆಗಿದೆ, ನೋಡಿ ಅರಣ್ಯ ಮೀಸಲು ಕ್ಷೇತ್ರ ಇದೆ, ಇವತ್ತು ಪ್ರೊಟೆಕ್ಟೆಡ್ ಅರಣ್ಯ ಇದೆ ಕೆಲವೊಂದು ಕಡೆ, ಇವತ್ತು ಏನು ಡೀಮ್ಡ್ ಫಾರೆಸ್ಟ್ ಇದೆ, ಇವೆಲ್ಲವನ್ನು ಉಳಿಸುವಂತ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ। ಅದರ ಜೊತೆಯಲ್ಲಿ ಕೆಲವೊಂದು ಕಡೆ ಬಡವರಿದ್ದಾರೆ, ಬುಡಕಟ್ಟು ಸಮುದಾಯದವರಿದ್ದಾರೆ, ಉಳುಮೆ ಮಾಡ್ತಾ ಇದ್ದಾರೆ, ಕೆಲವರು ಗುಡಿಸಲು ಕಟ್ಟಿಕೊಂಡು ಸುಮಾರು 40-50 ವರ್ಷಗಳಿಂದ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ। ಇವೆಲ್ಲ ಏನಾಗಿದೆ ಅಂತ ಹೇಳಿದ್ರೆ ಆಯುತಾತ್ಮಕ ದೃಷ್ಟಿಯಿಂದ ಸರಿಯಾದ ರೀತಿಯಲ್ಲಿ ಅದನ್ನು ಸಮೀಕ್ಷೆ ಮಾಡದೇ ಇರುವುದರಿಂದ ಅಥವಾ ಸಂಬಂಧಪಟ್ಟಂತ ಸರ್ಕಾರಗಳು ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೆ ಸರಿಯಾದ ರೀತಿಯಲ್ಲಿ ವರದಿ ಕೊಡದೇ ಇದ್ದ ಕಾರಣ ಅನೇಕ ಜನ ಕಷ್ಟ ಅನುಭವಿಸ್ತಾ ಇದ್ದಾರೆ। ಅದನ್ನು ಶಾಶ್ವತವಾಗಿ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ। ನೋಡಿ, ಜಂಟಿ ಸಮೀಕ್ಷೆನೇ ಇದಕ್ಕೆ ಉತ್ತರ ಇದೆ। ಈಗಾಗಲೇ ಆದೇಶ ಕೊಟ್ಟಿದ್ದೇವೆ, ಸೂಚನೆಯನ್ನು ಬಳಸಲ ಕೊಟ್ಟಿದ್ದೇವೆ, ಆದರೆ ಎಲ್ಲ ಕಡೆ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಇಬ್ಬರು ಕೂಡಿ ಜಂಟಿ ಸಮೀಕ್ಷೆ ಮಾಡಿಲ್ಲ, ಸರಿಯಾದಂಥ ಒಂದು ವರದಿ ಕೊಟ್ಟಿಲ್ಲ, ಇವೆಲ್ಲವೂ ಇದೆ। ಈಗ ಮತ್ತೆ ಪುನಃ ನಾನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಜಂಟಿಯಾಗಿ ಅವರೆಲ್ಲರನ್ನು ಸೇರಿಸಿ ಒಂದು ಗಡುವು ಕೊಟ್ಟು ಟೈಮ್ ಬೌಂಡ್ ಅದೇ ಹೇಳ್ತಾ ಇದ್ದೀನಿ, ಟೈಮ್ ಲೈನ್ ಬೇಕಲ್ಲ, ಅದು ಕಾಲಮಿತಿಯಲ್ಲಿ ಮಾಡಿದರೆ ಮಾತ್ರ ಅದಕ್ಕೆ ಉಪಯೋಗ ಆಗುತ್ತೆ, ಇಲ್ಲಾಂದರೆ ವರ್ಷಾಂಚಾರಿ ಹೋಗ್ಬಿಡುತ್ತೆ। ಅದು ಕಾಲಮಿತಿಯಲ್ಲಿ ಇದನ್ನು ಸಮೀಕ್ಷೆ ಮಾಡಿಸಿ ವರದಿ ತರಿಸಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೇವೆ।
थोड़ी चर्चे माता नान वे तिंगलुंत हेलबू आवर ऐन दिवस हिड़ित यहा जिले ईन समस्या है अदे अधिकारी बेतर भूमापक बेतर इत सर्वे किलो कड़े नमल सिबंदी कड़मे आरोप दूर बरतव इवेलू गमनकू वास्तवांशल समयदेबूबू रीतल चर्चेमी एरू इलाके हिरी अधिकारी सले तक वे इतना अंतिम शाश्वत परहार हूकली प्रयत्न माता है कांग्रेस केंद्र विरोध प्रतिभा नावे शामियान हाकसकोड़ती दम्मू ताकत तोर्सी ग्यारंटी नियम जारी अंत आर अशोक नोड़ी बीजेपी के कल हताश मनोभवी यह रीतल को जन प्रचोदने प्रयत्न और प्रयत्न ऐनू आगोद ऐके अंतर ना कोट भरोसे नड़ीतावे को उल्सक भरोसे ईडे नड़क हटिदे हीगी मुदे रीतली ना आड़े इवत ये रीतल जन और नंबिके और मेले और मुंदे तालूक पंचायत जिला पंचायत लोकसभा यहा चुनावेलि साध्य आगोद अवंत मन मनदट आगद मेले रीति है को वापस पड़े विचार के मत रियान मिनी पाकिस्तान कर्नाटक नोड़ी सुदरल बीजेपी निस्सीम्रा जाति जाति धर्म धर्म इवतु वैमनस्सन्नु मूडिसी जाति संघर्ष माडिसी इवरु तम्म बेळे बेयिसिकोळ्ळिक्के इडी समाजवन्नु हाळु माडुवंत केलस बीजेपियवरु माडिद्दारे इदु एल्ल समुदायदवरु अर्थ माडिकोंडिद्दारे अर्थ माडिकोंडु इवत्तु अवरिगे पाठ कलिसिद्दारे मत्ते एनु एस्सल अवरिगे बुद्धि कलिसबेकु जनाने कलिसिदारल्ल मन्ने मत्तेनु बेकु हेळि कांग्रेस्नवरु ई ग्यारंटी धोरणेगळु एनिदावे इदन्नु हीगे मुंदुवर्सिद्रे जन बडगे हेळि निल्तारे अंत विजयेंद्र अंत नोडि इवत्तु ಅವರಂತೂ ಕೊಟ್ಟ ಒಂದೇ ಒಂದು ಭರವಸೆ ಈಡೇರಿಸಿಲ್ಲ ಕರ್ನಾಟಕ ಜನ ಬಹಳ ಸೌಮ್ಯ ಸ್ವಭಾವದರಿದ್ದಾರೆ ಹೀಗಾಗಿ ಬಡಿಗೆ ಹಿಡಿದರೆ ಅವರ ವಿರುದ್ಧ ಹಿಡಿತಾರೆ ಕಾಂಗ್ರೆಸ್ ಬಗ್ಗೆ ಪ್ರೀತಿ ಇದೆ ಅಭಿಮಾನ ಇದೆ ಇವತ್ತು ನಂಬಿಕೆ ಇದೆ ಹೀಗಾಗಿ ನಮಗೆ 136 ಸ್ಥಾನಗಳಲ್ಲಿ ಈ ಜನ ನಮಗೆ ಆಶೀರ್ವಾದ ಮಾಡಿ ಗೆಲ್ಸಿ ಕೊಟ್ಟಿದ್ದಾರೆ ಇವತ್ತು ಅಧಿಕಾರನು ಮಾಡ್ತಾ ಇದ್ದೇವೆ ಒಳ್ಳೆ ಆಡಳಿತ ಕೊಡ್ತೇವೆ ಅವರಿಗೆ ಜನನೇ ಬುದ್ಧಿ ಕಲಿಸ್ತಾರೆ ಗೃಹಲಕ್ಷ್ಮಿ ನಿನ್ನೇನೆ ಜಾರಿ ಆಗಿರುತ್ತೆ ಅಂದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಇನ್ನೂ ಡೇಟ್ ಆಗ್ತಿದೆ ಅಂತ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳು ಇದ್ದಾವೆ ಆಪ್ ತಯಾರ ಆಗ್ತಾ ಇದೆ ಆ ಆಪ್ ತಯಾರ ಆಗಲಿಕ್ಕೆ ತಜ್ಞರೆಲ್ಲರೂ ಕೂಡಿಕೊಂಡು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದಾರೆ ಇನ್ನು ಸುಮಾರು ಸ್ವಲ್ಪ ದಿವಸದಲ್ಲಿ ನಿನ್ನೇನೆ ಸಚಿವ ಸಂಪುಟ ಸಭೆನೂ ಆಗಿದೆ ಒಂದು 8 ದಿವಸಗಳ ಒಳಗಾಗಿ ಆ ಆಪ್ ತಯಾರ ಆಗಿದ ಮೇಲೆ ಆಗಸ್ಟ್ 1ನೇ ತಾರೀಕಿನಿಂದ ಜಾರಿಗೆ ತರ್ತೀವಿ ಅಂತ ಹೇಳಿದ್ದೇವೆ 1ನೇ ತಾರೀಕಿನಿಂದ ತಂದೆ ತರ್ತೀವಿ ಇವತ್ತು ಯಾರ್ಯಾರು ಅರ್ಹರಿದ್ದಾರೆ ಅಂತವರೆಲ್ಲರಿಗೆ ಈ ಯೋಜನೆ ಅಡಿಯಲ್ಲಿ ಆ ಮನೆ ಯಜಮಾನಿಗೆ 2000 ರೂಪಾಯಿ ಅವರ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ಮಾಡ್ತೇವೆ ಪ್ರೈವೇಟ್ ಆಪರೇಟರ್ಸ್ ಸಂಕಷ್ಟ ಸೇರಿದ್ದಾರೆ ಅಂತ ಶಕ್ತಿ ಯೋಜನೆ ಅಂತ ಏನು ಸಲ್ಯೂಷನ್ ಕೊಡ್ತೀರಾ ಅದಕ್ಕೆ ನೋಡಿ ಇವತ್ತು ಹಲವು ಜಿಲ್ಲೆಗಳಲ್ಲಿ ನಿಮ್ಮ ಕೇಸರ್ ಯಾರು ಶಕ್ತಿ ಯೋಜನೆಯಲ್ಲಿ ಖಾಸಗಿ ಅವರು ಇದ್ದಾರೆ ಅವರಿಗೂ ಇವತ್ತು ಇದು ಈ ಯೋಜನೆ ಯೂನಿವರ್ಸಲ್ ಆಗಿ ಎಲ್ಲರಿಗೂ ಅನ್ವಯ ಆಗ್ತದೆ ಯಾರು ಭಯಪಡಬೇಕಾಗಿಲ್ಲ ಅವರದೇನಾದರೂ ಸಮಸ್ಯೆಗಳಿದ್ದರೆ ಸರ್ಕಾರ ಜೊತೆಲಿ ಚರ್ಚೆ ಮಾಡಿ ಅದಕ್ಕೆ ಪರ್ಯಾಯ ಯಾವ ರೀತಿಯಲ್ಲಿ ಅದಕ್ಕೆ ಪರಿಹಾರ ಸಿಕ್ಕೆ ಸಿಗ್ತದೆ ಪ್ರೈವೇಟ್ ಬಸ್ ಆಪರೇಟರ್ಸ್ ಬಗ್ಗೆ ನಾನು ಕೇಳಿದ್ದೆ ಪ್ರೈವೇಟ್ ಬಸ್ ಆಪರೇಟರ್ಸ್ ಶಕ್ತಿ ಯೋಜನೆಯಿಂದ ತೊಂದರೆಗೊಳಗಾಗಿದ್ದಾರೆ ಅವರಿಗೆ ಯಾವ ರೀತಿ ಪರಿಹಾರ ಕೊಡ್ಕೊಡ್ತೀರಿ ಇವತ್ತು ನೋಡಿ ಇವತ್ತು ನೋಡಿ ಇವತ್ತು ನೋಡಿ ನಾವು ಯಾವುದೇ ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಕಾರ್ಯಕ್ರಮಗಳನ್ನು ರೂಪಿಸಿದಂತ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಸ್ವಲ್ಪ ಮಟ್ಟಿಗೆ 1% 2% ಜನರಿಗೆ ಸ್ವಲ್ಪ ಹಿನ್ನಡೆ ಆಗಬಹುದು ಆದರೆ ಸ್ವಲ್ಪ ಸಮಯ ಆಗಿದ ಮೇಲೆ ಅದು ಸರಿ ಹೋಗ್ತದೆ ಸರ್